ಈ ಯುವಕರ ಬಾಳಲ್ಲಿ ಪ್ರೇಸಿಲ್ಲದ ಬಾಳೆ ನಶ್ವರ. ನಾಯನ, ನನ್ನ ಹೃದಯ ಎಂಬ ಬಳ್ಳಿಯಲ್ಲಿ ಪ್ರೀತಿ ಎಂಬ ಹೂವನ್ನು ಹರಳಿಸಿ ಮಾಯವಾಗಿ ಬಿಟ್ಟಯ. ಹೇಳು ನಯನ, ಮಾಯವಾಗಿ ಬಿಟ್ಟಯ. ನಾಯನ, ನನ್ನ ಹೃದಯ ಎಂಬ ಮನದಲ್ಲಿ ಮಹಾರಾಣಿಯಾಗಿ ಇರುವೆ ಎಂದು ಹೇಳಿ ಈ ಮಾಯ ಲೋಕದಲ್ಲಿ ನನ್ನನ್ನು ಒಂಟಿಯಾಗಿ ಬಿಟ್ಟು ಹೋದೆಯಲ್ಲ. ನಿನಗಿದು ನ್ಯಾಯವೇ? ಹೇಳು ನಯನ, ನಿನಗಿದು ನ್ಯಾಯವೇ? ನಯನ, ಈ ನನ್ನ ಹೃದಯದ ಮಡಿಲಲ್ಲಿ ನಾನು ಪುಟ್ಟ ಕನ್ನಮ್ಮನಂತ ಮಲಗಿರುವಾಗ ಪ್ರೀತಮ್, ನಿನ್ನ ಬಿಟ್ಟು ಹೋಗಲಾರೆ, ನಿನ್ನ ಬಿಟ್ಟು ಬಾಳಲಾರೆ, ನಿನ್ನ ಬಿಟ್ಟು ಜೀವಿಸಲಾರೆ ಎನ್ನ ನುಡಿಮುತ್ತುಗಳು ನೀನು ಸಾಯುವಾಗ ನೆನಪಿಗೆ ಬರಲಿಲ್ಲವೇ? ಹೇಳು ನಾಯನ, ನೀನು ಸಾಯುವಾಗ ನೆನಪಿಗೆ ಬರಲಿಲ್ಲವೇ? ನಾಯನ, ನನ್ನ ಬಂದಾದ ಹೃದಯದ ಬಡಿತದ ನರನಾಡಿಗಳು ನಿನ್ನ ಹೆಸರನ್ನು ಸಾವಿರಾರು ಸಲ ನಯನ ನಯನ ಎಂದು ಹಂಬಲಿಸುತ್ತಿದೆ. ನಾನು ಬಳಲಿದ ಹೃದಯದ ಮಾತುಗಳಿಗೆ ಏನೆಂದು ಉತ್ತರಿಸಲಿ? ಹೇಳು ನಯನ, ನಾ ಏನೆಂದು ಉತ್ತರಿಸಲಿ? ಮಾಯ ಲೋಕದ ಜನರಿಗೆ ಹುಚ್ಚನಂತೆ ಕಾಣುತ್ತಿರುವೆ ಕಡೆ, ಹುಚ್ಚನಂತೆ ಕಾಣುತ್ತಿರುವೆ. ನಾನು ಯಾರಿಗಾಗಿ ಹುಚ್ಚನಾದೆ? ನನ್ನ ಪ್ರೇಯಸಿಗಾಗಿ ಅಲ್ಲವೇ? ನನ್ನ ನಯನಳಿಗಾಗಿ ಅಲ್ಲವೇ? ನಿನಗಾಗಿ ಅಲ್ಲವೇ? ಹೇಳು ನಯನ. ಹೌದು, ನಾನೊಬ್ಬ ಹುಚ್ಚ, ನಾನೊಬ್ಬ ಹುಚ್ಚ, ನಾನೊಬ್ಬ ಪ್ರೀತಿ ಪ್ರೇಮದ ಹುಚ್ಚ. ಪ್ರೀತಿ ಪ್ರೇಮ ಎಲ್ಲ ಈ ಪ್ರಪಂಚವೇ ಹುಚ್ಚರ ಸಂತೆ. ಈ ಹುಚ್ಚನ ಪಾತ್ರವನ್ನು ನೋಡುತ್ತಿರುವ ಅಮ್ಮಗಳಿರ, ನನ್ನ ಅಕ್ಕ ತಂಗಿಯರುಗಳಿರ, ನನ್ನ ಬಂಧು ಬಳಗಗಳಿರ, ನನ್ನ ಸ್ನೇಹಿತರುಗಳಿರ, ನನ್ನ ಪ್ರೇಯಸಿಯನ್ನು ಕಳೆದುಕೊಂಡು ನಾನು ಪ್ರೇಮ ಭಿಕ್ಷುಕನಾಗಿ ನನ್ನ ಅರಿವಿನ ಬಾಧೆಯನ್ನು ತಾಳಲಾರದೆ ನಿಮ್ಮ ಮನೆ ಮನೆಗೂ ಭಿಕ್ಷೆ ಬೇಡಲು ಬರುತ್ತಿರುವೆ ತಾಯಿ. ನಿಮ್ಮ ಮನೆಗೆ ಭಿಕ್ಷೆ ಬೇಡಲು ಬರುತ್ತಿರುವೆ. ಬೇಯಿಸಿದ ಅನ್ನವಾದರೂ ಸರಿ, ಹಳಸಿದ ಅನ್ನವಾದರೂ ಸರಿ, ಒಂದೇ ಒಂದು ತುತ್ತು, ಒಂದೇ ಒಂದು ತುತ್ತು ಅನ್ನವನ್ನು ನೀಡಿ ನನ್ನ ಹಸಿವಿನ ಬಾಧೆಯನ್ನ ನೀಗಿಸಿರಮ್ಮ. ನನ್ನ ಹಸಿವಿನ ಬಾಧೆಯನ್ನು ನೀಗಿಸಿ.
Thank you.